ಯಾವ ಕಲರ್ನು ಯಾವ ಪಕ್ಷವೂ ಗುತ್ತಿಗೆ ತಗೊಂಡಿಲ್ಲ ಅಂಥದ್ದಲ್ಲಿ ಕೇಸರಿ ಕಂಡು ಕೆರಳಿ ಕೆಂಡ ಆಗದೆ ಯಾಕೆ ಸಿದ್ದರಾಮಯ್ಯನವರು ಕೇಸರಿ ಪೇಟನ ಕಿತ್ತೆಸಿತಾರಂತೆ ಬದಾಮಿ ಕ್ಷೇತ್ರದ ಕಾತರ್ಕಿಯಲ್ಲಿ ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟನೆಗೆ ಬಂದಿದ್ರು ಕೇಸರಿ ಪೇಟ ತೋರಿಸೋದಕ್ಕೆ ಒಬ್ಬ ಅಭಿಮಾನಿ ಬಂದ ತಕ್ಷಣ ಅರೆ ಕ್ಷಣವೂ ತಲೆಯ ಮೇಲೆ ಪೇಟ ಇರೋದಕ್ಕೆ ಬಿಡದಂತ ಸಿದ್ದರಾಮಯ್ಯನವರು ಕಣ್ಣು ಕೆಂಪ್ ಮಾಡಿ ಕೇಸರಿ ಪೇಟ ಕೆತ್ತೆಸದೇ ಬಿಟ್ರಂತೆ. ಸಿದ್ದು ಅವ್ರು ಸಿಟ್ಟಾಗಿದ್ದು ನೋಡಿ ಪಾಪ ಅಭಿಮಾನಿ ಮಂಕ ಆಗೋಗ್ಬಿಟ್ಟ. ಅವ್ರ ಮುಖ ಯಾವ ಕಲರ್ ಆಗಿತ್ತು, ಈಗ ಪೇಲವ ಮತ್ತು ಮಂಕಾದ ಮುಖ ಯಾವ ಕಲರಲ್ಲಿ ಇರುತ್ತೆ? ಏನೋ ನೋಪ್ಪ, ಕಲರಲ್ಲಿ ಏನಿದೆ ರೀ, ಅಯ್ಯೋ ದೇವ್ರೇ, ಬರೀ ನೋಡೋಣ. ಬ್ಯಾಡ್ ಅಂತ ಹೇಳಿದ್ ಏನದು ಕೆಲಸ ಬ್ಯಾಡ್ ಬ್ಯಾಡ್ ಅಂತ ಹೇಳಿದ್ ಏನದು ಕೆಲಸ ಬ್ಯಾಡ್ ಅಂದಿದ್ ಮುಗಿದು ಹೊತ್ತು ಬ್ಯಾಡ್ ಅಂತ ಹೇಳಿದ್ ಏನದು ಕೆಲಸ ಬ್ಯಾಡ್ ಅಂದಿದ್ ಮುಗಿದು ಹೊತ್ತು ಬ್ಯಾಡ್ ಅಂತ ಹೇಳಿದ್ ಏನದು ಕೆಲಸ ಬ್ಯಾಡ್ ಅಂತ ಹೇಳಿದ್ ಏನದು ಕೆಲಸ ಬ್ಯಾಡ್ ಅಂತ ಹೇಳಿದ್ ಏನದು ಕೆಲಸ ಬ್ಯಾಡ್ ಅಂದಿದ್ ಬ್ಯಾಡ್ ಅಂತ ಹೇಳಿದ್ ಏನದು ಕೆಲಸ ಬ್ಯಾಡ್ ಅಂದಿದ್ ಮುಗಿದು ಹೊತ್ತು ಬ್ಯಾಡ್ ಅಂತ ಹೇಳಿದ್ ಏನದು ಕೆಲಸ ಬ್ಯಾಡ್ ಅಂತ ಹೇಳಿದ್ ಏನದು ಕೆಲಸ ಬ್ಯಾಡ್ ಅಂತ ಹೇಳಿದ್ ಏನದು ಕೆಲಸ ಬ್ಯಾಡ್ ಅಂದಿದ್ ಬ್ಯಾಡ್ ಅಂತ ಹೇಳಿದ್ ಏನದು ಕೆಲಸ ಬ್ಯಾಡ್ ಅಂದಿದ್ ಮುಗಿದು ಹೊತ್ತು ಬ್ಯಾಡ್ ಅಂತ ಹೇಳಿದ್ ಏನದು ಕೆಲಸ ಬ್ಯಾಡ್ ಅಂತ ಹೇಳಿದ್ ಏನದು ಕೆಲಸ ಬ್ಯಾಡ್ ಅಂತ ಕೆಲಸ. ಸಿದ್ದರಾಮಯ್ಯನವರು ಕೇಸರಿ ಪೇಟನ ಕಿತ್ತೆಸಿತಾ ಇರೋದಲ್ಲಿ ಯಾಕೆ ಕೇಸರಿ ಕಂಡ್ರೆ ಉರಿ ಉರಿ ಕೆಂಡ ಆಗ್ತಾ ಇದ್ದಾರೋ ಗೊತ್ತಿಲ್ಲ. ಬದಾಮಿ ಕ್ಷೇತ್ರದ ಕಾತರ್ಕೆಯಲ್ಲಿ ಒಂದು ಕಾರ್ಯಕ್ರಮ, ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮ. ಸಿದ್ದರಾಮಯ್ಯನವರಿಗೆ ಕೇಸರಿ ಪೇಟ ತೋಡ್ಸೋಕೆ ಬಂದರು ಅಭಿಮಾನಿಗಳು. ಏನು ಪೀಠನ ಕಿತ್ತೆಸ್ದುಬಿಟ್ರು ಸಿದ್ದರಾಮಯ್ಯನವರು, ಏನೋ ಸಿಕ್ಕರೆ ಕೇಳಬೇಕಪ್ಪ ಅವ್ರನ್ನ, ಕೇಸರಿ ಮೇಲೆ ನಿಮಗೆ ಅಷ್ಟು ಸಿಟ್ಟು ಯಾಕೆ ಅಂತ. ಆ್ಯಂಡ್ ಮೊರೋವರ್ ಅದೇನದು ಕೇಸರಿ, ಅದೇನದು ಬಿ ಜೆ ಪಿ ಅವ್ರದ್ದು ಅಲ್ಲ, ಅದು ಪೇಟ, ಅದು ಉತ್ತರ ಕರ್ನಾಟಕದ ಹೆಮ್ಮೆಯ ಪೇಟ ಅದು. ಐ ರಿಪೀಟ್, ಉತ್ತರ ಕರ್ನಾಟಕದ ಹೆಮ್ಮೆಯ ಪೇಟ ಅದು. ಅದಕ್ಕೆ ಅವಮಾನ ಮಾಡ್ದಂಗಲ್ವಾ? ಏನು ಒಂದು ಕ್ಷಣ ತಲೆ ಮೇಲೆ ಇಟ್ಕೊಂಡಿದ್ರೆ ಏನು ಸ್ವತ್ತು ಕಳ್ಕೊಳ್ತಿದ್ರ ಸಿದ್ದರಾಮಯ್ಯನವರೇ? ನೀವು ಆರ ತುರಾಯಿ ಯಾವತ್ತೂ ಹಾಕ್ಸ್ಕೊಂಡೇ ಇಲ್ವಾ? ನಾವು ನೋಡಿಲ್ವೇ ನೀವು ಹಾಕ್ಸ್ಕೊಂಡಿರೋದು? ಪೇಟ ಹಾಕ್ಕೊಂಡು ನೀವು ನಿಂತಿದ್ದು ನೋಡಿಲ್ವೇ ಖಡ್ಗ ಇಟ್ಕೊಂಡು? ಏನೋ ಅಭಿಮಾನಿಗಳು ಅಭಿಮಾನದಿಂದ ಉತ್ತರ ಕರ್ನಾಟಕದ ಪೇಟ ನಿಮ್ಮ ತಲೆ, ಹಂಗೆ ಮೈಸೂರು ಪೇಟನ ಕಿತ್ತೆಸಿತೀರ ನೀವು? ಹಂಗೆ ಮಾತಾಡ್ಬೇಕಾಗುತ್ತಪ್ಪ ಬಿಡಿ, ನಿಮಗೆ ಕೇಸರಿ ಕಲರ್ ಮೇಲೆ ಕೋಪನೋ ದ್ವೇಷನೋ ಏನೋ ಮತ್ತೊಂದು, ಅದು ಬೇರೆ ವಿಚಾರ. ಇಲ್ಲಿ ರಾಜಕೀಯ ಇಲ್ಲ, ಇಲ್ಲಿರೋದು ಅಭಿಮಾನಿಗಳ ಪ್ರೀತಿ. ಭಾಳ ಕಡೆ ಭಾಳ ಜನರನ್ನ ಏಕವಚನದಲ್ಲಿ ಮಾತಾಡಿಸಿ ಗದರುವಷ್ಟು ಅಭಿಮಾನ ಮತ್ತು ಆ ಒಂದು ಸಲಿಗೆ ನಿಮಗಿದೆ. ನಾವಿಲ್ಲ ಅಂತ ಹೇಳಿಲ್ಲ, ಎಷ್ಟೇ ದೊಡ್ಡವರಾಗಲಿ ಅವ್ರನ್ನ ಏ ಬಾರಯ್ಯ ಹೋಗಯ್ಯ ಅಂತಲೇ ಮಾತಾಡಿಸ್ತೀರ ನೀವು. ಆ್ಯಂಡ್ ಅವರು ಕೂಡ ಅದಕ್ಕೆ ಒಪ್ಕೊಂಡಿದ್ದಾರೆ. ಆ್ಯಂಡ್ ದಟ್ ಈಸ್ ದ ವೇ, ಅದು ನಿಮ್ಮ ಒಂದು ರೀತಿ ನೀತಿ. ಅಷ್ಟು ಸಲಿಗೆ, ಅಷ್ಟು ಪ್ರೀತಿ, ಅಷ್ಟು ಅಭಿಮಾನ ನಿಮ್ಮ ಮೇಲೆ ಇರುತ್ತೆ, ನೀವು ಅವ್ರ ಮೇಲೆ ಇಟ್ಕೊಂಡಿರ್ತೀರಿ, ಅದಕ್ಕೆಲ್ಲ ನಮ್ಮ ಯಾವ ಅಭ್ಯಂತರನೂ ಇಲ್ಲ. ಆದರೆ ಒಬ್ಬ ಅಭಿಮಾನಿ ಕೇಸರಿ ಪೇಟ ನೋಡಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನೋಡಿ, ಟಗರು ಬಂತು ಟಗರು ಹಾಡು, ಆ ಟಗರು ಬಂತು ಟಗರು ಹಾಡು ಮ್ಯೂಸಿಕ್ ಮಧ್ಯೆ ಈ ಉತ್ತರ ಕರ್ನಾಟಕದ ಪೇಟ ತೋಡ್ಸೋಕೆ ಬಂದ್ರಪ್ಪ ನೀವು. ಸಾರಾ ಸೊಗಟಾಗಿ ಅದು ಕೇಸರಿ ಕಲರ್ ಐತೆ ಅಂತ ಅದನ್ನು ತೆಗೆದು ಬುಸಾಕ್ಬಿಟ್ರೆ ನಮ್ಮ ಉತ್ತರ ಕರ್ನಾಟಕ ಜನತೆಗೆ ಮಾಡಿದ ಅವಮಾನ ಅಲ್ವಾ ಇದು? ಹಂಗೆ ನೀವು ಮೈಸೂರು ಪೇಟ ನಿಮ್ಮ ಕಡೆದು ಹಾಕಿದ್ರೆ ಹಂಗೆ ತೆಗೆದು ಬಿಸಾಕ್ತೀರಾ? ಬಿಸಾಕಿ ನೋಡೋಣ.
ಐ ಡೋಂಟ್ ನೋ, ಇದನ್ನ ಸೀರಿಯಸ್ ಆಗಿ ತಗೋಬೇಕೋ ತುಂಬಾ ಲೈಟ್ ಆಗಿ ತಗೋಬೇಕೋ ಅಂತ, ಬಟ್ ದಿಸ್ ಇಸ್ ನಾಟ್ ದಿ ವೇ. ಯಾಕೋ ನಮ್ ನೋಡೋರ್ಗೆ ಇದು ಇಷ್ಟ ಆಗಿಲ್ಲ ಅಷ್ಟೇ.